ಹರಿಃ ಓಂ ಶ್ರೀ ಗುರುಭ್ಯೋ ನಮಃ. ಕುಂಡಿನ ಎನ್ನುವ ಸುಂದರವಾದ ನಗರವಿತ್ತು. ಆ ಊರಿನಲ್ಲಿ ಚಾರುಮತಿ ಎನ್ನುವ ಧರ್ಮಪತ್ನಿ ವಾಸಿಸುತ್ತಿದ್ದಳು. ಅವಳು ಅತಿ ಬಡತನದಲ್ಲಿದ್ದರೂ ಯಾವತ್ತೂ ತನ್ನ ಪತಿಯ ಸೇವೆಯನ್ನು ಭಕ್ತಿ ಹಾಗೂ ಪ್ರೀತಿಯಿಂದ ಮಾಡುತ್ತಿದ್ದಳು. ಅವಳ ಈ ಸದ್ಗುಣ ಮತ್ತು ಪತಿಭಕ್ತಿಗೆ ಮೆಚ್ಚಿದ ವರಮಹಾಲಕ್ಷ್ಮೀ ದೇವಿಯು ಒಂದು ದಿನ ಅವಳ ಕನಲಿನಲ್ಲಿ ಪ್ರತ್ಯಕ್ಷಳಾದಳು. ದೇವಿಯ ವರ ಹಾಗೂ ಆಶೀರ್ವಾದ. ಕನಸಿನಲ್ಲಿ ಬಂದ ತಾಯಿ ಲಕ್ಷ್ಮಿಯು, ಚಾರುಮತಿ, ನೀನು ಮಹಾಪುಣ್ಯವಂತೆ. ಶ್ರಾವಣ ಮಾಸದ ಶುಕ್ಲಪಕ್ಷದ 2ನೇ ಶುಕ್ರವಾರದಂದು ಯಾರು ಶ್ರದ್ಧೆಯಿಂದ ನನ್ನನ್ನು ಪೂಜಿಸುತ್ತಾರೋ ಅವರಿಗೆ ನಾನು ಸಕಲ ಸಂಪತ್ತು ಮತ್ತು ಸುಖಶಾಂತಿಯನ್ನು ಕರುಣಿಸುತ್ತೇನೆ. ಈ ವ್ರತವನ್ನು ಮಾಡುವವರಿಗೆ ಧನಧಾನ್ಯ, ಸಂತಾನ ಪ್ರಾಪ್ತಿಯಾಗಿ ಕೊನೆಗೆ ಮೋಕ್ಷ ಸಿಗುತ್ತದೆ ಎಂದು ಹೇಳಿ ಮಾಯವಾದಳು. ನಿದ್ರೆಯಿಂದ ಎಚ್ಚೆತ್ತ ಚಾರುಮತಿ ತಾನು ಕಂಡ ಕನಸಿನ ಬಗ್ಗೆ ತನ್ನ ಪತಿ ಮತ್ತು ಬಂಧುಗಳಿಗೆ ತಿಳಿಸಿದಳು. ಎಲ್ಲರೂ ಅವಳ ಅದೃಷ್ಟವನ್ನು ಮೆಚ್ಚಿಕೊಂಡರು. ಅದರಂತೆ ಶ್ರಾವಣ ಮಾಸದ ಶುಕ್ರವಾರದಂದು ಚಾರುಮತಿಯು ಬಂಧು ಬಾಂಧವರೊಂದಿಗೆ ಅತ್ಯಂತ ಶ್ರದ್ಧೆ ಹಾಗೂ ಸಂಭ್ರಮದಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದಳು. ದೇವಿಯ ಕೃಪೆಯಿಂದ ಅವಳ ಮನೆಯ ಬಡತನ ನೀಗಿ ಸಕಲ ಐಶ್ವರ್ಯಗಳು ಪ್ರಾಪ್ತವಾದವು. ಜೀವನದಲ್ಲಿ ಎಲ್ಲಾ ಸುಖಗಳನ್ನು ಅನುಭವಿಸಿ ಕಡೆಗೆ ವಿಷ್ಣುಲೋಕವನ್ನು ಸೇರಿದಳು. ಪೂಜಾ ವಿಧಾನ ಮತ್ತು ಮೂಲತ ಕಥೆ. ಒಮ್ಮೆ ದೇವಿಯಾದ ಪಾರ್ವತಿ ದೇವಿ ಪರಮೇಶ್ವರನ ಬಳಿ ವಿಚಾರಿಸಿದಾಗ ಸ್ವತಃ ಶಿವನೇ ಪಾರ್ವತಿಗೆ ಈ ವ್ರತದ ವಿಧಾನವನ್ನು ವಿವರಿಸಿದನು. ಶ್ರಾವಣ ಮಾಸದ ಹುಣ್ಣಿಮೆಗೆ ಮುಂಚೆ ಬರುವ ಶುಕ್ರವಾರದಂದು, ಸಾಮಾನ್ಯವಾಗಿ 1ನೇ ಅಥವಾ 2ನೇ ಶುಕ್ರವಾರ, ಈ ವ್ರತವನ್ನು ಆಚರಿಸಬೇಕು. ಅಂದು ಬೆಳಿಗ್ಗೆಯೇ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಮನೆಯನ್ನು ಶುಚಿಗೊಳಿಸಿ ರಂಗೋಲಿ ಹಾಕಿ ಸುಂದರವಾದ ಮಂಟಪವನ್ನು ಸಿದ್ಧಪಡಿಸಬೇಕು. ಮಂಟಪದ ಮಧ್ಯೆ ಕಲಶವನ್ನಿಟ್ಟು ವಿಧಿವಿಧಾನಗಳ ಪ್ರಕಾರ ವರಮಹಾಲಕ್ಷ್ಮಿಯನ್ನು ಆವಾಹಿಸಿ ಪೂಜಿಸಬೇಕು. ವಿವಿಧ ಭಕ್ಷ್ಯಗಳು, ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ, ತಾಂಬೂಲ ಹಾಗೂ ದಕ್ಷಿಣೆ ನೀಡಿ ಗೌರವಿಸಬೇಕು ಮತ್ತು ಬ್ರಾಹ್ಮಣ ಹಾಗೂ ಮುತ್ತೈದೆಯರಿಗೆ ಭೋಜನ ಮಾಡಿಸಬೇಕು. ವ್ರತದ ಕಥೆಯನ್ನು ಶ್ರದ್ಧೆಯಿಂದ ಕೇಳಬೇಕು. ಫಲಶ್ರುತಿ: ಯಾರು ಈ ಪವಿತ್ರ ವ್ರತವನ್ನು ಆಚರಿಸಿ ಈ ಕಥೆಯನ್ನು ಕೇಳುತ್ತಾರೋ ಅಥವಾ ಇತರರಿಗೆ ಹೇಳುತ್ತಾರೋ ಅಂತಹವರ ಎಲ್ಲಾ ಬಡತನಗಳು ದೂರಾಗಿ ಸಕಲ ಸಂಪತ್ತುಗಳು ಒದಗಿಬರುತ್ತವೆ. ಕೊನೆಯಲ್ಲಿ ಅವರು ಭಗವಾನ್ ವಿಷ್ಣುವಿನ ಪರಮ ಪದವನ್ನು ಸಾಯುಜ್ಯ ಪಡೆಯುತ್ತಾರೆ. ಶ್ರೀ ಮಹಾಲಕ್ಷ್ಮಿ ಅಷ್ಟೇಂದ್ರ ಸ್ತೋತ್ರದ ಸಾಲು. ಮಹಾಲಕ್ಷ್ಮೀ ನಮಸ್ತುಭ್ಯಂ ನಮಸ್ತೇಸ್ತು ಮಹಾಮಾಯೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ. ಶ್ರೀಕೃಷ್ಣಾರ್ಪಣಮಸ್ತು.